ಅಲ್ಲ, ಈಗ ಇಲ್ಲಿ ಡಿ ಜೆ ಹಳ್ಳಿಯಲ್ಲೂ ಹಾಗೆ ಆಯಿತು, ಹುಬ್ಬಳ್ಳಿಯಲ್ಲೂ ಹಾಗೆ ಆಯಿತು. ಹಾಗಾದರೆ ಇದರಲ್ಲಿ ತಪ್ಪು ಯಾರ್ದು? ಅದಕ್ಕೆ ನಾನು ಹೇಳಿದ್ದು, ಈ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಬಿ ಜೆ ಪಿಯವರು ಬೆಂಕಿ ಇಡ್ಲಿ ಕೊಡ್ತಾರೆ, ಅದಕ್ಕೆ ಕಾಂಗ್ರೆಸ್ನವರು ಪೆಟ್ರೋಲ್ ಹಾಕ್ತಾರೆ. ಇದು ಎರಡನ್ನೂ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ, ಬೆಂಕಿ ಹಾಕೋದು ಬೇಡ, ಪೆಟ್ರೋಲ್ ಹಾಕೋರು ಬೇಡ. ಇವತ್ತು ಈ ಶಾಂತಿ ತೋಟವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಾಳಿನ ಜನತೆ ನಿಮ್ಮ ಗಮನ ಇರಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೇನೆ. ಸರ್, ಈಗ ತಮ್ಮ ಪಕ್ಷಕ್ಕೆ ರಾಜ್ಯಾಧ್ಯಕ್ಷರಾಗಿ ಅಲ್ಪಸಂಖ್ಯಾತ ಸಮುದಾಯದವರೇ ಅಂದರೆ ಸಿ ಎಂ ಇಬ್ರಾಹಿಮರು, ಅವ್ರ ಹಿಂದೆನೂ ಜೆ ಡಿ ಎಸ್ನಲ್ಲಿದ್ದರು, ಈಗ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ರು. ಎಲೆಕ್ಷನ್ ಕಾರಣ ಅಥವಾ ಅಲ್ಪಸಂಖ್ಯಾತರು ವೋಟ್ ಬೇಕು ಅಂತ ಹೇಳುವ ಕಾರಣಕ್ಕಾಗಿ ಅವ್ರಿಗೆ ಕೊಟ್ಟಿರೋದಾ ಸರ್? ಯಾವುದಕ್ಕೂ ಅಲ್ಲ, ಎಲೆಕ್ಷನ್ ಪರ್ಪಸ್ಗಾಗಲಿ ಇಲ್ಲ ಅಲ್ಪಸಂಖ್ಯಾತರ ಮತ ಪಡಿಬೇಕು ಅನ್ನೋದಕ್ಕಾಗಲಿ ಅಲ್ಲ. ಇಬ್ರಾಹಿಂ ಅವರು ಅವರ ರಾಜಕೀಯ ಅಂತಕ್ಕಂಥದ್ದು ರಾಜಕಾರಣ ಪ್ರಾರಂಭ ಆಗಿದ್ದೇ ಜನತಾ ಪಾರ್ಟಿಯಿಂದ. ಅವರು ಮೊದಲು ಚುನಾವಣೆ ಕಂಟೆಸ್ಟ್ ಮಾಡಿದ್ದೇ ಚಾಮರಾಜಪೇಟೆಯಲ್ಲಿ 1972. ಅವರೊಬ್ಬ ಸಣ್ಣ ಹುಡುಗ ಇದ್ದಾಗಲೂ ದೇವೇಗೌಡರು ಅವರಿಗೆ ಎಲ್ಲೆಚ್ನಲ್ಲಿ 72 ಅಪೋಸಿಷನ್ ಲೀಡರ್ ಇದ್ದಾಗ ಏನೋ ಒಂದು ಜನರಲ್ ಹಾಸ್ಟೆಲಲ್ಲಿ ರೂಮ್ ಕೊಟ್ಟಿದ್ದರು ದೇವೇಗೌಡರಿಗೆ. ಆ ರೂಮ್ನಲ್ಲಿ ಅವರಿಗೆ ವಾಸ ಮಾಡಲಿಕ್ಕೆ ಅವಕಾಶ ಕೊಟ್ಟು ಹಂತ ಹಂತವಾಗಿ ರಾಜಕಾರಣದಲ್ಲಿ ಜನತಾ ಪಾರ್ಟಿಯಿಂದ ಬೆಳಕೊಂಬಂದರು. ಅವರು ಮಧ್ಯದಲ್ಲಿ ಕಾಂಗ್ರೆಸ್ ಹೋಗಿದ್ದರು, ನಂತರ ಮತ್ತೆ 1994 ಕಾಂಗ್ರೆಸ್ನಲ್ಲಿ ಆದಂಥ ಕೆಲವು ಘಟನೆಯಿಂದ ವಾಪಸ್ ಜನತಾ ದಳಕ್ಕೆ ಬಂದರು. ಆಗ ಅವ್ರನ್ನ ಅಧ್ಯಕ್ಷರು ಮಾಡಿದ್ದವು, ಮತ್ತೆ ಮಧ್ಯದಲ್ಲಿ ಕಾಂಗ್ರೆಸ್ಗೆ ಹೋಗಿದ್ದರು. ಅವರು ಯಾವಾಗಲೇ ಹೋದರೂ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಲಿ ಎಲ್ಲೇ ಹೋಗಿರಲಿ ನಮ್ಮ ಪಕ್ಷದ ಬಗ್ಗೆ ಎಲ್ಲೋ ಒಂದು ಸಣ್ಣತನದ ಮಾತಾಡಿಲ್ಲ. ದೇವೇಗೌಡರ ಬಗ್ಗೆ ಆಗಲಿ ನಮ್ಮ ಕುಟುಂಬದ ಬಗ್ಗೆ ವೈಯಕ್ತಿಕವಾಗಿ ಯಾವುದೇ ಒಂದು ಸಣ್ಣ ವಿಷಯವನ್ನು ಅವರು ಮಾತಾಡಿಲ್ಲ, ನಮ್ಮ ಪಕ್ಷದ ಬಗ್ಗೆ ಮಾತನಾಡಿಲ್ಲ, ನಮ್ಮ ಪಕ್ಷಕ್ಕೆ ಅಗೌರವ ತೋರಿಸಲಿಲ್ಲ. ಮತ್ತೆ ಪುನಃ ಮರಳಿ ಮನೆಗೆ ಬಂದಿದ್ದಾರೆ, ಹಿರಿಯರಿದ್ದಾರೆ, ಅದರ ಹಿನ್ನೆಲೆಯಲ್ಲಿ ಅವರಿಗೆ ಅಧ್ಯಕ್ಷರು ಮಾಡಿದ್ದೇವೆ. ನಮಗೆ ಎಲ್ಲ ಒಂದು ಕಡೆ 1994 ಅವ್ರ ಅಧ್ಯಕ್ಷರು ಮಾಡಿದ ಮೇಲೆ 16 ಪಾರ್ಲಿಮೆಂಟ್ ಸೀಟ್ ಗೆದ್ದವು. ಅವರು ನಮ್ಮ ಪಕ್ಷಕ್ಕೆ ವಾಪಸ್ ಬಂದ ಮೇಲೆ ಅವತ್ತು 1994 ಚುನಾವಣೆಯಲ್ಲಿ ನವಂಬರ್ ಡಿಸೆಂಬರ್ನಲ್ಲಿ ನಡೆದಂಥ ಚುನಾವಣೆ ಕ್ಲಿಯರ್ ಮೆಜಾರಿಟಿ ಬಂತು. ಈಗ 2022 ನವಂಬರ್ ತಿಂಗಳು ಡಿಸೆಂಬರ್ ಚುನಾವಣೆ ಬರ್ಬೋದು ಅಂತಾರೆ ಕಾಕತಾಳೀಯ. ಅವರ ಅಧ್ಯಕ್ಷತೆಯಲ್ಲಿ ಬರುತ್ತಾ ಎಲೆಕ್ಷನ್ ಬರಬಹುದು ಅಂತಾರೆ. 22 ಬರಲಿ 23 ಬರಲೇಬೇಕಲ್ಲ. ಅವರು ಅಧ್ಯಕ್ಷರಾಗಿ ಬಂದಂಥ ಕಾಲಗುಣದಲ್ಲಿ 1994 ಅವರು ಬಂದಾಗ ಯಾವ ರೀತಿ ಸರ್ಕಾರ ಬಂತು ಕ್ಲಿಯರ್ ಮೆಜಾರಿಟಿ, 96 ನಡೆದಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 16 ಸೀಟ್ ಯಾಕೆ ಗೆದ್ದವು, ಅಂಥ ಒಂದು ವಾತಾವರಣ ನಿರ್ಮಾಣ ಆಗೋದಾದ್ರೆ ಕಾಲಗುಣದಲ್ಲಿ ಆಗಲಿ ಅಂತಕ್ಕಂಥದ್ರಿಂದ ಮಾಡಿದ್ದೇವೆ.